ಅಗತ್ಯ ನಿಮಗೆ ಮೇಡಂ ಒಂದು ನಿಮಿಷ ಮೇಡಂ ನೀವು ಇದು ಅಪ್ಲಿಕೇಶನ್ ಕಳಿಸಿ ಪದೇ ಪದೇ ಅವರು ಹೋಗೋ ಅಗತ್ಯ ಇಲ್ಲ ಇದು ತುಂಬಾ ಸಲ ಕೇಳ್ಪಟ್ಟಿ ಕಳಿಸ್ತಾಳೆ ಇವರತ್ರ ಬಂದು ನೀವು ಕೆಲಸ ಮಾಡಿಸ್ಕೊತೀರಾ ಪಿಂಪ ತರ ಅಂತ ಅದು ಯಾವುದು ಸಂಬಂಧಪಟ್ಟಿಲ್ಲ ಅನ್ಸುತ್ತೆ ಸಾರ್ವಜನಿಕ ಇದು ನನಗೆ ಬರ್ತಾ ಇರೋ ಕೋಪದಲ್ಲಿ ನೀವು ಇದನ್ನ ಬೇಕಾದ್ರೆ ರೆಕಾರ್ಡ್ ಮಾಡ್ಕೊಳ್ಳಿ ಪಬ್ಲಿಕ್ ಅಲ್ಲೂ ಹಾಕೊಳ್ಳಿ ದಯವಿಟ್ಟು ಎಲ್ಲರಿಗೂ ಗೊತ್ತಾಗ್ಲಿ ಸಿಂಧೂರಿ ಅನ್ನೋಳು ಎಷ್ಟು ಮನೆ ಕೆಡಿಸಿದಾಳೆ ಎಷ್ಟು ಗಂಡನ್ ರಿಯಲ್ ಎಸ್ಟೇಟ್ ಬಿಸ್ನೆಸ್ ನ ಪ್ರಮೋಟ್ ಮಾಡಕ್ಕೆ ಎಷ್ಟು ಲ್ಯಾಂಡ್ ರಿಲೇಟೆಡ್ ಇನ್ಫಾರ್ಮೇಶನ್ ಇವರಿಂದ ತಗೊಂಡಿದ್ದಾಳೆ ಲ್ಯಾಂಡ್ ಸರ್ ಲ್ಯಾಂಡ್ ರೆಕಾರ್ಡ್ಸ್ ಆಫೀಸ್ ಇಂದ ಸರ್ವೆ ಕಮಿಷನರ್ ಇಂದ ಅಂತ ನಾನು ಹೇಳ್ತೀನಿ ಅದಕ್ಕೆ ನೀವು ಸಹಕರಿಸಿದಿರಾ ನೀವು ಅದರಲ್ಲಿ ದುಡ್ಡು ಮಾರ್ಕೊಂಡಿದ್ದೀರಾ ಅಂತ ಮೇಡಂ ಅದನ್ನ ಅಷ್ಟೇ ನಾನು ಹೇಳೋದು ನೀವು ಎದ್ದು ಹೋಗ್ರಿ ಅಲ್ಲಿಂದ ಎದ್ದು ಹೋಗ್ರಿ ಅಲ್ಲಿಂದ ತಂಬಕೆ ನನಗೆ ಇದು ಅಗತ್ಯ ನಿಮಗೆ ಮೇಡಂ ಒಂದು ನಿಮಿಷ ಮೇಡಂ ನೀವು ಇದು ಅಪ್ಲಿಕೇಶನ್ ಕಳಿಸಿ ಪದೇ ಪದೇ ಅವರು ಹೋಗೋ ಅಗತ್ಯ ಇಲ್ಲ ಇದು ತುಂಬಾ ಸಲ ಕೇಳ್ಪಟ್ಟಿ ಕಳಿಸ್ತಾಳೆ ಇವರ ಹತ್ರ ಬಂದು ನೀವು ಕೆಲಸ ಮಾಡಿಸ್ಕೊತೀರಾ ಪಿಂಪ ತರ ಅಂತ ಅದು ಯಾವುದು ಸಂಬಂಧಪಟ್ಟಿಲ್ಲ ಅನ್ಸುತ್ತೆ ಸಾರ್ವಜನಿಕ ಇದು ನನಗೆ ಬರ್ತಾ ಇರೋ ಕೋಪದಲ್ಲಿ ನೀವು ಇದನ್ನ ಬೇಕಾದ್ರೆ ರೆಕಾರ್ಡ್ ಮಾಡ್ಕೊಳ್ಳಿ ಪಬ್ಲಿಕ್ ಅಲ್ಲೂ ಹಾಕೊಳ್ಳಿ ಎಲ್ಲರಿಗೂ ಗೊತ್ತಾಗ್ಲಿ ಸಿಂಧೂರಿ ಅನ್ನೋಳು ಎಷ್ಟು ಮನೆ ಕೆಡಿಸಿದಾಳೆ ಎಷ್ಟು ಗಂಡನ್ ಫ್ರೀಡಮ್ ಆಪಲ್ ಕಲ್ತು ತೈವಾನ್ ಸೀಬೆ ಬೆಳೀತಿದ್ದೀರಾ ಹಾಗಾದ್ರೆ ನಿಮ್ಮ ತೈವಾನ್ ಸೀಬೆ ಹಣ್ಣುಗಳನ್ನ 1 ಕೋಟಿಗೂ ಹೆಚ್ಚು ಫ್ರೀಡಮ್ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ ರಿಯಲ್ ಎಸ್ಟೇಟ್ ಬಿಸ್ನೆಸ್ ನ ಪ್ರಮೋಟ್ ಮಾಡಕ್ಕೆ ಎಷ್ಟು ಲ್ಯಾಂಡ್ ರಿಲೇಟೆಡ್ ಇನ್ಫಾರ್ಮೇಶನ್ ಇವರಿಂದ ತಗೊಂಡಿದ್ದಾಳೆ ಲ್ಯಾಂಡ್ ಸರ್ ಲ್ಯಾಂಡ್ ರೆಕಾರ್ಡ್ಸ್ ಆಫೀಸ್ ಇಂದ ಸರ್ವೆ ಕಮಿಷನರ್ ಇಂದ ಅಂತ ಇದೇ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸುರೇಶ್ ನೇರವಾಗಿ ಜಾಯಿನ್ ಆಗ್ತಾ ಇದ್ದಾರೆ ಸುರೇಶ್ ಈಗ ಸದ್ಯಕ್ಕೆ ಒಂದು ಆಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ ಈಗಾಗಲೇ ಇಬ್ಬರು ಮಹಿಳಾ ಅಧಿಕಾರಿಗಳಿಗೆ ವರ್ಗಾವಣೆಯ ಶಿಕ್ಷೆಯನ್ನು ಕೊಡಲಾಗಿದೆ ಸರ್ಕಾರ ಈಗಿರುವಾಗ ಈ ಆಡಿಯೋ ವೈರಲ್ ಆಗ್ತಾ ಇರೋದ್ರಿಂದ ಸಾಕಷ್ಟು ಅನುಮಾನಗಳು ಕೂಡ ವ್ಯಕ್ತ ಆಗ್ತಾ ಇದೆ ಜೊತೆಗೆ ಗಂಗರಾಜ್ ಅವರು ಕೂಡ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ಡಿ ರೂಪಾ ಅವರು ಆರೋಪವನ್ನು ಮಾಡಿದ್ದಾರೆ ಮೈಸೂರಿನಲ್ಲಿ ನಡೆದಂತಹ ಈ ಒಂದು ಆಡಿಯೋ ಸಂಭಾಷಣೆ ಅಂತ ಹೇಳಲಾಗ್ತಾ ಇದೆ ಅಂದ್ರೆ ಗಂಗರಾಜ್ ಏನಿದ್ದಾರೆ ಅವರು ಮೈಸೂರಿನ ಸಾಮಾಜಿಕ ಕಾರ್ಯಕರ್ತರಾಗಿರ್ತಾರೆ ಈ ಸಂದರ್ಭದಲ್ಲಿ ಏನು ಡಿ ರೂಪಾ ಅವರಿಗೆ ಒಂದಷ್ಟು ವಿಚಾರಗಳನ್ನ ಸಂಬಂಧಪಟ್ಟಂತೆ ಮಾತನಾಡುವಂತ ಸಂದರ್ಭದಲ್ಲಿ ಅಂದೇ ರೋಹಿಣಿ ಸಿಂಧೂರಿ ಅವರ ಬಗ್ಗೆ ಆರೋಪಗಳ ಪಟ್ಟಿಯನ್ನ ಹೇಳ್ತಾ ಇದ್ರು ಅಂದ್ರೆ ಲ್ಯಾಂಡ್ ರೆಕಾರ್ಡ್ ಏನಿದೆ ಲ್ಯಾಂಡ್ ಸರ್ವೆ ಏನಿದೆ ಈ ಎಲ್ಲ ಇಲಾಖೆಗಳಿಂದ ಒಂದಷ್ಟು ಡಾಕ್ಯುಮೆಂಟ್ಗಳನ್ನ ಆಕೆ ಪಡ್ಕೊಂಡಿದ್ಲು ಅಂದ್ರೆ ರೋಹಿಣಿ ಸಿಂಧೂರಿ ಅವರು ಪಡ್ಕೊಂಡಿದ್ರು ಎಷ್ಟು ಮನೆ ಹಾಳು ಮಾಡಿದ್ದಾರೆ ಅಂತೇಳಿ ನನಗೆ ಗೊತ್ತಿದೆ ಇದನ್ನ ಬೇಕಾದ್ರೆ ರೆಕಾರ್ಡ್ ಮಾಡ್ಕೊಂಡು ಪಬ್ಲಿಕ್ ಅಲ್ಲಿ ಹಾಕಿ ನನ್ನ ಹತ್ರ ಡಾಕ್ಯುಮೆಂಟ್ ಇದೆ ಅಂತೇಳಿ ಡಿ ರೂಪಾ ಅವರು ಏನು ಒಂದು ಪದವನ್ನ ಬಳಸ್ತಾರೆ ಆ ಒಂದು ಕೀಳುಮಟ್ಟದ ಪದವನ್ನ ಬಳಸಿ ಡಿ ರೂಪಾ ಅವರು ರೋಹಿಣಿ ಸಿಂಧೂರಿ ಅವರ ಮೇಲೆ ಆರೋಪವನ್ನ ಮಾಡ್ತಾರೆ ಸಾಮಾಜಿಕ ಕಾರ್ಯಕರ್ತ ಗಂಗರಾಜು ಅವರು ಈ ಒಂದು ಆಡಿಯೋವನ್ನ ರೆಕಾರ್ಡ್ ಮಾಡಿರುವಂತದ್ದು ಈ ಆಡಿಯೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಸುದ್ದಿಗೋಷ್ಠಿಯನ್ನ ನಡೆಸಿ ಬಳಿಕ ಆ ಒಂದು ಮತ್ತಷ್ಟು ಆಡಿಯೋಗಳು ನನ್ನ ಬಳಿ ಇವೆ ಅದನ್ನ ರಿಲೀಸ್ ಮಾಡ್ತೇನೆ ಅಂತ ಹೇಳಿ ಸಾಮಾಜಿಕ ಕಾರ್ಯಕರ್ತ ಇವತ್ತು ಸುದ್ದಿಗೋಷ್ಠಿಯನ್ನ ಕೂಡ ಕರೆದಿರ್ತಕ್ಕಂಥದ್ದು ಈ ಇಬ್ಬರ ನಡುವಿನ ಐಎಎಸ್ ಐಪಿಎಸ್ ಅಧಿಕಾರಿಗಳ ನಡುವೆ ಏನು ಭೂ ಅಕ್ರಮದ ವಾಸನೆ ಬೆಳಕಿಗೆ ಬಂದಿದೆ ಅಂದ್ರೆ ರೋಹಿಣಿ ಸಿಂಧೂರಿ ಅವರು ಮೈಸೂರಿನಲ್ಲಿ ಅವರ ಪತಿಯ ಹೆಸರಿಗೆ ಒಂದಷ್ಟು ಡಾಕ್ಯುಮೆಂಟ್ಗಳನ್ನ ತೆಗೆದುಕೊಂಡಿದ್ರು ಪತಿಯ ಬಿಸ್ನೆಸ್ ಡೆವಲಪ್ಮೆಂಟ್ ಮಾಡೋದಕ್ಕೆ ಅವರು ನೆರವಾಗಿದ್ರು ಅನ್ನೋ ಒಂದು ಗಂಭೀರ ಆರೋಪವನ್ನ ಮಾಡಿದ್ರು ಈ ಬಗ್ಗೆಯೂ ಕೂಡ ತನಿಖೆ ಆಗಬೇಕು ಅನ್ನೋ ಒಂದು ಒತ್ತಾಯ ಕೂಡ ಮೈಸೂರಿನಿಂದ ಕೇಳಿ ಬಂದಿರತಕ್ಕಂಥದ್ದು ಲೀನಶ್ರೀ ಸುರೇಶ್ ಈಗ ಗಮನಿಸಬಹುದು ಈ ಆಡಿಯೋಗೆ ಸಂಬಂಧಪಟ್ಟಂತೆ ಅಸಲಿಯತ್ತು ಇನ್ನಷ್ಟೇ ಗೊತ್ತಾಗಬೇಕು ಜೊತೆಗೆ ಆರ್ಟಿಐ ಕಾರ್ಯಕರ್ತ ಗಂಗರಾಜ್ ಅವರು ಏನಾದರೂ ಈ ಆಡಿಯೋ ವೈರಲ್ ಆದ್ಮೇಲೆ ಏನಾದರೂ ರಿಯಾಕ್ಟ್ ಮಾಡಿದಾರಾ ಗಂಗರಾಜ್ ಅವರು ಪ್ರಕಾರವಾಗಿ ಇದು ನಂದೇ ಆಡಿಯೋ ಜೊತೆಗೆ ಡಿ ರೂಪಾ ಅವರು ಮಾತನಾಡಿದ್ದಾರೆ ಎನ್ನಲ್ಲಂತ ಆಡಿಯೋ ಇದು ಈ ಬಗ್ಗೆ ನಾನಿವತ್ತು ಸುದ್ದಿಗೋಷ್ಠಿಯನ್ನು ನಡೆಸಿ ಈ ಪ್ರತಿಕ್ರಿಯೆಯನ್ನ ಸ್ಪಷ್ಟನೆಯನ್ನ ಕೊಡ್ತೇನೆ ಅನ್ನೋ ಒಂದು ಹೇಳಿಕೆಯನ್ನು ಕೂಡ ನೀಡಿರ್ತಕ್ಕಂಥದ್ದು ಅಲ್ಲಿನ ಶ್ರೀ ಫ್ರೀಡಮ್ ಆಪಲ್ ಕಲ್ತು ತೈವಾನ್ ಸೀಬೆ ಬೆಳೀತಿದ್ದೀರಾ ಹಾಗಾದ್ರೆ ನಿಮ್ಮ ತೈವಾನ್ ಸೀಬೆ ಹಣ್ಣುಗಳನ್ನ 1 ಕೋಟಿಗೂ ಹೆಚ್ಚು ಫ್ರೀಡಮ್ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ